ಹರಿಸೇವೆಯೇ ಕುರಿಗಳ ಸೇವೆ ಅಂತ ಈ ಬುತ್ತಿ ಹಿಡಿದಾಗಲೇ ತಿಳಿತು ನನ್ನ ಶಾಲೆ ಕಲಿತದರ ನಿಜ ಅರ್ಥ ಏನು ಅಂತ. ನನ್ನ ಬೇರನಿಗೆ ಹೊಟ್ಟೆ ಹಸಿವು ತುಂಬಾ ಆಗಿರ್ಬೇಕು ಅನ್ಸುತ್ತೆ. ಮೊದಲು ಹೋಗಿ ಅವನಿಗೆ ಊಟಕ್ಕೆ ಬಡಿಸಿ ಬರ್ತೀನಿ. ಓಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ. ಮಾಂತ್ರಿಕ, ಇವಳನ್ನು ಹೊತ್ತೊಯ್ಯುವ ಮುನ್ನ ಇವಳ ಶೀಲ ಕೆಡಿಸಲೇಬೇಕು. ಯಾರವರು? ನಾನ್ಯಾರೆಂದು ತಮಗೆ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಬಹುದಿನದ ಕಾಮದಿಂದ ಕಂಗೆಟ್ಟು ಹಸೆಯ ತೃಷುವಿಗಾಗಿ ಹದಗೆಟ್ಟು ನಿನ್ನ ತುಂಬಿದ ಬುತ್ತಿ ಉಂಡು ಹಸಿ ನೀಗಿಸಿಕೊಳ್ಳಲು ಬಂದಿರುವೆ. ನೀನೇಕೆ ಈ ಕಾಡಿಗೆ ಕಾಲಿಟ್ಟಿಯೋ ಅದಮ? ಈ ಬುತ್ತಿ ನನ್ನ ಗಂಡನಿಗೆ ಮೀಸಲೆಂಬುದನ್ನು ಮರಿಬೇಡ. ಮೊದಲು ಹೊರಟು ಹೋಗು ಇಲ್ಲಿಂದ. ಮನೆಗೆ ಹಸಿದು ಬಂದ ಭಿಕ್ಷುಕ ಹಸಿವು ನೀಗಿಸಿಕೊಳ್ಳದೆ ಹಾಗೆ ಹಿಂತಿರುಗುವನೆ. ನೀಡಿಸಿಕೊಂಡು ಊಟ ಮಾಡಿ ಹೋಗುವುದೇ ಅವನ ಗುರಿ. ಯಾಕಂದರೆ ಈ ಬುತ್ತಿ ನಿನ್ನ ಗಂಡನಿಗೆ ಮೀಸಲಿಟ್ಟಿದ್ದು ಅಲ್ಲ. ಅವನಿನ್ನೂ ನಿನ್ನ ಕೊರಳಿಗೆ ತಾಳಿನೂ ಕಟ್ಟಿಲ್ಲ. ಇದನ್ನ ನಾನೇ ಉಂಡು ತೀರ್ವೆ. ಬಾ. ನನ್ನ ಗಂಡ ನನ್ನ ಕೊರಳಿಗೆ ತಾಳಿ ಕಟ್ಟುವ ಕಾಲ ಸಮೀಪ ಬಂದಿದೆ. ಅದು ನನ್ನ ಮಾವನ ಆಜ್ಞೆಗಾಗಿ ಕಾಯ್ದು ಕುಳಿತಿದೆ. ನಿನ್ನಂತ ಪಾಪಿಗಳ ಪಾಪದ ಕೂಡ ತುಂಬ ಬೇಕಾಗಿದೆ. ನನ್ನ ಮನೆಯವರಿಂದಲೇ ನನ್ನ ಕಹಳೆ ಮೊಳಗಬೇಕಾಗಿದೆ. ಅಂತಹ ಯುದ್ಧದ ಪ್ರಾರಂಭದ ಬುದ್ಧಿಯೇ ನನ್ನಿಂದ ತಯಾರಾಗುವಾಗ ಅವರೆಲ್ಲಿಂದ ಊದಬೇಕು ರಣಕಾಳಿಯಲ್ಲೂ. ಇವನು ಚಲದಂಕಮಲ್ಲ. ಚಲದಂಕಮಲ್ಲ ನಾನೇ ಅಂತ ಹೇಳಿ ನಮ್ಮ ಅಣ್ಣನಿಂದ ಸವಾಲು ಹಾಕಿಸ್ಕೊಂಡು ಧೂಳಾಗಿರುವ ನಿನ್ನ ತಂಗಿನ ತಂದು ನನ್ನ ಶಶಿಧನ್ಗೆ ಮದುವೆ ಮಾಡಿಸಿ ನನ್ನ ಮಾವನಿಗೆ ಇಲ್ಲ ಸಲ್ಲದ ಆಪನನ್ನು ಕೊಟ್ಟು ಮನೆಯಿಂದ ಹೊರ ಹಾಕಿಸಿದಲ್ಲ. ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ. ನಾಚಿಕೆ? ಅದು ಈ ಅರ್ಥಪೂರ್ಣ ತಿಳಿದುಕೊಂಡ ಮಹಾಜ್ಞಾನಿಗೆ. ಏ ಲಕ್ಷ್ಮಿ, ನಾಚಿಕೆ ಎಂಬ ಮೂರಕ್ಷರದ ಮರ್ಮ ತಿಳಿದುಕೊಂಡೆ. ಈ ಕಾರ್ಯಕ್ಕೆ ಕೈ ಹಾಕಿರುವೆ. ನೀನು ನಿನ್ನ ಅಣ್ಣನ ಮನೆ ಸೇರುವ ಮುನ್ನ ನನ್ನ ಕೈ ಸೇರು. ಇಲ್ಲವಾದರೆ ಸ್ಮಶಾನಕ್ಕೇರುವ ಹೂವಾಗಿ ಹೋಗುವೆ ನನ್ನ ಕೈಯಲ್ಲಿ. ಓಕೆ ಬ್ರದರ್, ಓಕೆ. ನಾನು ನಿನಗೊಂದು ಮಾತು ಹೇಳ್ತೀನಿ,
ಸ್ವಲ್ಪ ಚಿತ್ತಗೊಟ್ಟು ಕೇಳು. ಕಾಮದ ಹಸಿವಿನ ತೃಷೆ ನೀಗಿಸುವುದು ಈ ಬುತ್ತಿ, ಹೊಟ್ಟೆ ಹಸಿವಿನ ತೃಷೆ ನೀಗಿಸುವುದು ಈ ಬುತ್ತಿ. ಈಗ ಹೊಟ್ಟೆ ಹಸಿವು ನನ್ನ ಗಂಡನಿಗೂ ಆಗಿದೆ, ನಿಮಗೂ ಆಗಿದೆ. ನಾನೀಗ ಹೋಗಿ ಒಂದೇ ತಾಟಿನಲ್ಲಿ ನನ್ನ ಗಂಡನಿಗೆ ಊಟ ಮಾಡಿಸಿ ಬರ್ತೀನಿ. ಬೇಕಾದ್ರೆ ಅವನು ಉಂಡು ಬಿಟ್ಟ ಎಂಜಲದ ಎಡೆಯನ್ನ ತಂದು ನಿನ್ನ ಕೊಡ್ತೀನಿ, ಮಾಡುವೆಯಂತೆ. ಲಕ್ಷ್ಮಿ, ನಿನ್ನ ಗಂಡ ಉಂಡ ಬಿಟ್ಟ ಎಂಜಲವನ್ನು ಉಂದೆಂದು ಹೇಳಿವೆಯ ಅಲ್ಲೇ ಹೊಲಸು ಹೆಣ್ಣೆ? ಹೌದು ಕಣೋ, ನಿಜ. ಈ ದೇಹ ಕೂಡ ನನ್ನ ಗಂಡನಿಗಾಗಿ ಮೀಸಲಿಟ್ಟ ಬುತ್ತಿ. ಇದು ಕೂಡ ಅವನು ಉಂಡ ಬಿಟ್ಟ ಎಂಜಲದ ಎಡೆ ಅಂದಾಗ ಅದನ್ನೇಕೆ ನೀನು ಬಯಸ್ತೀಯೋ ಬೇವರ್ಸಿ? ಲಕ್ಷ್ಮಿ, ಮಾತಿಗೆ ಮಾತು ಬೆಳೆಸಿ ನನ್ನ ಕೆರಳಿಸಿದೆಯಾ ಹೆಣ್ಣೆ? ನಾನಿನ್ನ ಬಿಡಲಾರೆ. ಮನೆ ಮೂರ್ಖ ಮನೋಹರ, ಮತ್ತೆ ನನ್ನ ಮಡದಿಯ ಮೈ ಮೇಲೆ ಬಂದಿದೀಯಾ ಮಗನೇ? ನಿನ್ನ ಪ್ರಾಣ ತೆಗೆಯದೇ ಬಿಡಲಾರೆ. ಪ್ರಾಣದ ಹಂಗು ತೋರದೆ ಇವಳ ಸಂಘ ಬಯಸಿದ್ದಲೇ ಬಡವ. ಅಂದು ನನ್ನ ಕೈ ತಪ್ಪಿಸಿ ನಿನಗೆ ಬೈ ಒಪ್ಪಿಸಿ ತಾಳಿ ಇಲ್ಲದೆ ನಿನ್ನ ಬಳಿ ಬಿದ್ದ ಇವಳಿಗೆ ನಾನೇ ಬಾಳು ಕೊಡಬೇಕೆಂದ ಬಂದಿದ್ದಲೇ. ನೀನು ಕಣ್ಮರೆಯಾಗಿ ಬಿಡು ಇಲ್ಲಿಂದ. ಮತ್ತೊಬ್ಬರ ಮಡದಿಯರಂದರೇನು? ಬಾಜಾರದಲ್ಲಿ ಮತ್ತೊಬ್ಬರ ಮಡದಿಯರಂದರೇನು? ಬಾಜಾರದಲ್ಲಿ ಸಿಗುವ ಹಣ್ಣಲ್ಲೇ ಬಡವ. ಇವಳು ನನ್ನ ಸ್ವಂತ. ಮತ್ತೆ ಮತ್ತೆ ಇವಳ ತಂಟಿಗೆ ಬಂದರೆ ತಡೆ ಮಾಡದೆ ನಿನ್ನ ರುಂಡವನ್ನು ಕಡಿದು ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟಿ ಬಿಡುತ್ತೇನೆ. ಯಾಚಾರ ಯಾಚಾರ ನನ್ನ ಸಾಮರ್ಥ್ಯ ಎಂಥದ್ದು ಎಂಬುವುದು ನಿನಗಿನ್ನೂ ಗೊತ್ತಿಲ್ಲ. ನನ್ನ ಮೈ ಮುಟ್ಟುವ ಯಾವ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಸುಮ್ಮನೆ ಇವಳನ್ನು ಕೈ ಬಿಟ್ಟು ಹೋಗು, ಇಲ್ಲ ಅಂದ್ರೆ ಪಿಸ್ತೂಲು ತೋರಿಸಿ ನನ್ನನ್ನು ಹೆದರಿಸುವೆಯಾ? ಲೇ ಹರಾಮ್ ಕೊಡು, ನಾನು ಯಾರು, ನಾನು ಎಂಥವನೆನ್ನುವುದು ನಿನಗೆ ಇನ್ನೂ ಪಕ್ಕ ಗೊತ್ತಿಲ್ಲ. ಆ ನಿನ್ನ ಪುಂಡಾಟಿಯ ಗೌಡನ ಮಾತಿಗೆ ಹೆದರಿ ಕಟ್ಟಿಕೊಳ್ಳುವಳನ್ನು ಕೈ ಬಿಟ್ಟು ಓಡಿ ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ? ವೀರ ಸಂಗೋಳಿ ರಾಯಣ್ಣನ ವಂಶದ ಕುಡಿ. ಅಷ್ಟೇ ಅಲ್ಲಲೇ, ವೀರ ಭಾರತೀಯರ ರಕ್ತವಿದು. ಗಂಡಸಾಗಿದ್ದರೆ ಮುಟ್ಟಲೇ ಇವಳನ್ನು. ಬೀರ, ಬೇಡ, ನನ್ನನ್ನು ಕೆರಳಿಸಬೇಡ, ಬಿಟ್ಟು ಬಿಡು ನನ್ನನ್ನು. ಸಾಧ್ಯವಿಲ್ಲ. ನೀನಿನ್ನು ಈ ಭೂಮಿಯ ಮೇಲೆ ಬದುಕಬಾರದು. ಏಕೆಂದರೆ ನಿನ್ನ ಕೆಟ್ಟ ಸೂಳಿಯನ್ನು ತಂದು
ನನ್ನ ತಮ್ಮನ ಕೈ ಹಿಡಿಸಿದೆಯಲ್ಲ, ಅದಕ್ಕೆ ಆ ದುರ್ಯೋಧನ ಭೀಮನ ರಕ್ತ ಕುಡಿದಂತೆ ನಾನೀಗ ನಿನ್ನ ರಕ್ತ ಕುಡಿಯಲೇ ಇಲ್ಲ. ದುರ್ಯೋಧನ ಭೀಮನ ತೊಡೆಯುವಂತೆ ನಾನೀಗ ನಿನ್ನ ತೊಡೆಯನ್ನು ಒದ್ದು ಮುರಿಯಲೇ ಇಲ್ಲ. ಆ ಶ್ರೀರಾಮ 10 ತಲೆ ರಾವಣ ತಲೆ ತೆಗೆದಂತೆ ನಾನೀಗ ನಿನ್ನ ರುಂಡವನ್ನು ಕತ್ತರಿಸಿ ಬೇಡ್ರಿ, ಕೆಳಗಿಳಿಸಿ ಹಾಕೊಡ್ಲಿನ ಇದೊಂದ್ ಸಾರಿ ಜೀವನ ಮಾಡಿ ಬಿಟ್ಕೊಡು. ಕೈ ಬಿಡು ಲಕ್ಷ್ಮಿ. ಎತ್ತಿದ ಕೊಡಲಿಯನ್ನು ಕೆಳಗೆ ಇಳಿಸುವುದಿಲ್ಲ, ಸರೆ ಹಿಂದಕ್ಕೆ. ಕೈ ಕೆಳಗೆ ಇಳಿಸದೆ ಹೋದ್ರೆ ನಿಮಗೆ ನನ್ನ ಆನೆ ಆಗಿದೆ. ಲಕ್ಷ್ಮಿ, ಎಂತವರಿಗೆ ಜೀವದಾನ ಮಾಡಿ ಬಿಟ್ಟಿಯಾ ನೀನು? ಹೋಗಲೇ, ಇದು ಒಂದು ಸರೆ ಬದುಕಿಕೋ, ಹೋಗು. ನಿನ್ನ ಪ್ರೀತಿಯ ಪುಸ್ತಕ ಕೇಳಕ್ಕೆ ಒಂದು ಮಾತಿಗಿಲ್ಲ, ತಗೊಳ್ಳಿ ಗಂಡ. ನಿನ್ನ ಪ್ರೀತಿಯ ಮಪ್ಪಿಗೆ ಕೇಳದ ನನ್ನ ಹೇಳಿಕೆ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ರಿ. ಛೇ, ಬಲೆ ಬಲೆ ಮಾತು ನಿನ್ನದೇಕೆ? ಅಕ್ಷರ ಜ್ಞಾನ ಕಲಿತವನು ನಾನಲ್ಲ. ಚೇಚೆ, ಆ ಮಾತ್ಯಾಕ್ರಿ ಆಡ್ತೀರಾ? ಕಲಿಯಲಾರದವರಿಗೆ ಕಲಿಸುವುದು ಕಲಿತವರ ಧರ್ಮ ಅಲ್ವೇನ್ರಿ? ಅದು ಅಲ್ಲದೆ ಆ ಪಾಪಿಗಳ ಅಂತ್ಯ ಸಮೀಪ ಬಂದಿದೆ. ನಿಮ್ಮ ಅಣ್ಣನ ಆಜ್ಞೆ ಇಲ್ಲದೆ ನೀವು ಅವ್ರ ಮೇಲೆ ಕೈ ಮಾಡುವಂತಿಲ್ಲ. ಬನ್ನಿ, ನಿಮ್ಗೆ ಹೊಟ್ಟೆ ಹಸಿವು ತುಂಬಾ ಆಗಿರ್ಬೇಕು, ಊಟ ಮಾಡಿದ್ರಂತೆ. ಬಾ ಲಕ್ಷ್ಮಿ, ಹಾಗಾದರೆ ಅಲ್ಲಿವರೆಗೆ ಹಾಡುತ್ತಾ ಕುಣಿಯುತ್ತಾ ಹೋಗೋಣ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಮೊಗ್ಗಂದು ಸೂರ್ಯನ ಕಂಡಾಗ ನೀ ನಗುವ ಹಾಗೆ, ಈ ಮೊಗವೇ ಕೊಗಾಳೆ ಹೂವಾಯಿತೀಗ. ಜಾನೆ ನುಡಿಗಳು ಹೀನೆ ಸ್ವರಗಳು, ಕಾನೆನು ಪ್ರೇಸಿ ನಾನು, ಕಾನೆನು ಪ್ರೇಸಿ ನಾನು. La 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 la